ನಮ್ಮ ಹೆಸರು ಕೊಚ್ಚು ಶಂಕರ್, ಟ್ರಿನಿಟಿ ಎನ್ಕ್ಲೇವ್ ರೆಸಿಡೆಂಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್. ನಮ್ಮದು ತುಂಬ ಖುಷಿ ಆಗುತ್ತೆ ಶಾಂತಾ ಕೃಷ್ಣಮೂರ್ತಿ ಮೇಡಮ್ ಬರ್ಡೇ ಫಂಕ್ಷನ್ ಪಾರ್ಟಿಸಿಪೇಟ್ ಮಾಡೋದು. ಇಷ್ಟು ಒಳ್ಳೆ ಮೆಡಿಕಲ್ ಕ್ಯಾಂಪ್ ಮಾಡಿ ಎಷ್ಟು ಪುಣ್ಯ ಆಗುತ್ತೆ. ಇದು ತುಂಬ ಜನಕ್ಕೂ ತುಂಬ ಅಡ್ವಾನ್ಸ್ ಮೆಡಿಕಲ್ ಕ್ಯಾಂಪ್ ಇದು. ಕ್ಯಾನ್ಸರ್ ಸ್ಕ್ರೀನಿಂಗ್ ಇದೆ, ಆಮೇಲೆ ಆಪ್ಥಾಲ್ಮಾಲಜಿ ಐ ಟೆಸ್ಟಿಂಗ್ ಇದೆ, ತುಂಬ ಇದೆ. ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಫಾರ್ ಆಲ್ ದ ಹೆಲ್ಪ್ ಯು ಹವ್ ಡನ್ ಆ್ಯಂಡ್ ವಿಶ್ ಯು ಆಲ್ ದ ಬೆಸ್ಟ್. ಲುಕ್ ಫಾರ್ವರ್ಡ್ ಟು ಸಿ ಯು ಆಸ್ ಅ ಪೊಲಿಟಿಕಲ್ ಲೀಡರ್ ಆಲ್ಸೋ ಇನ್ ದ ಫ್ಯೂಚರ್. ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದ ಫೆಸಿಲಿಟೀಸ್ ಯು ಹವ್ ಡನ್ ಫಾರ್ ಅಸ್ ಆ್ಯಂಡ್ ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು. ಸಂತೋಷ ಆಗುತ್ತೆ. ಇವತ್ತಿನ ದಿವಸ ಶಾಂತಾ ಕೃಷ್ಣಮೂರ್ತಿ ಅವ್ರದ ಒಂದು ಹುಟ್ಟುಹಬ್ಬ ಅಂದರೆ ನಮಗೆ ರಾಮಮೂರ್ತಿನವರ ವಾರ್ಡಲ್ಲಿ ಒಂದು ಹಬ್ಬದ ವಾತಾವರಣ. ಯಾಕಂದರೆ ಅಂಥ ಮೇಡಮ್ ನಮ್ಮ ವಾರ್ಡಿಗೆ ಸಿಗೋದು ಒಂದು ಪುಣ್ಯ. ಯಾಕಂದರೆ ಅವರು ಯಾವುದೇ ಒಂದು ರೀತಿ ಕಷ್ಟ ಸುಖ ಅಂದರೆ ಅವರು ಮನೆ ಬಾಗಿಲಿಗೆ ಬರ್ತಾರೆ ಅಂಥ ಒಬ್ಬ ಧೀಮಂತ ನಾಯಕಿ. ಯಾಕಂದರೆ ಇವತ್ತಿನ ದಿವಸ ಶಾಂತಾ ಕೃಷ್ಣಮೂರ್ತಿ ಮಾಡಿರೋಂಥ ಅಪಾರ ಸೇವೆ, ಇವತ್ತಿನ ದಿವಸ ಕರೋನಾದಲ್ಲಿ ಇರ್ಬೋದು ಸಂಕಷ್ಟದಲ್ಲಿರ್ಬೋದು ಪ್ರತಿಯೊಂದು ದಿವಸನೂ ಅಷ್ಟೇ ಪ್ರತಿಯೊಂದು ದಿನಾನು ಜನಗಳಿಗೆ ಸ್ಪಂದಿಸುವಂಥ ಏಕೈಕ ನಾಯಕಿ ಇದ್ದರೆ ಅದು ನಮ್ಮ ಶಾಂತಾ ಕೃಷ್ಣಮೂರ್ತಿ ಅವರು. ಕರೋನಾದಲ್ಲಿ ಸಂಕಷ್ಟದಲ್ಲಿ ಎಷ್ಟು ಜನ ಬಡ ಮಕ್ಕಳಿಗೆ ಆಗಲಿ ಆಮೇಲೆ ಮನೆ ಮನೆಗೆ ಒಂದು ರೇಷನ್ ಕಿಟ್ ಕೊಡುವಂಥ ಸೌಭಾಗ್ಯನ ಕೊಟ್ಟದ್ದು ಶಾಂತಾ ಕೃಷ್ಣಮೂರ್ತಿ ಅವರು. ನಿಜಾಲು ಮುಂದಿನ ದಿನಗಳಲ್ಲಿ ಮುಂದಿನ BBMP ಕಾರ್ಪೊರೇಟರಲ್ಲಿ ಅವರು ಭಾರಿ ಬಹುಮತಗಳಿಂದ ಜಯಶೀಲರಾಗಲಿ. ನಾವು ಎಲ್ಲರೂ ಇಡೀ ರಾಮಮೂರ್ತಿ ನಗರ ವಾರ್ಡಲ್ಲಿ ಅವ್ರಿಗೆ ಭಾರಿ ಬಹುಮತದಿಂದ ಜಯಶೀಲರಾಗಿ ಮಾಡುವ ಒಂದು ಕರ್ತವ್ಯ ನಮ್ಮದಲ್ಲಿದೆ. ನಿಜಾಲು ಗೆದ್ದೇ ಗೆಲ್ತಾರೆ, ಭಾಳ ಖುಷಿ ಆಗ್ತಾ ಇದೆ ಅವರ ಒಂದು ಬರ್ತಡೇ ಇವತ್ತಿನ ದಿವಸ. ಒಂದು ಸಹಾಯ ಇಲ್ಲದೆ ಹೆಣ್ಮಕ್ಳಿಗೋಸ್ಕರ ಅವರು ಅವ್ರದ್ದೇ ಸ್ವಂತ ಖರ್ಚಲ್ಲಿ ಟೈಲರಿಂಗ್ ಆಗ್ಬೋದು, ಬ್ಯೂಟಿಷನ್ ಆಗ್ಬೋದು ಮತ್ತು ಉಚಿತವಾಗಿ ಅವ್ರಿಗೆಲ್ಲ ಕೊಡ್ತಾ ಇದ್ದಾರೆ. ಇದೇ ವಾರ್ಡ್ ಅಲ್ಲದಿರೋ ಪಕ್ಕದ ವಾರ್ಡಿಂದನೂ ಬಂದು ಇವತ್ತಿನ ದಿವಸ ಈ ವಾರ್ಡಲ್ಲಿ ಕಲ್ತ್ಕೊಂಡು ಹೋಗ್ತಾಯಿದ್ದಾರೆ. ಅದೇ ರೀತಿ ಅವ್ರದ್ದು ಕೆಲಸಗಳನ್ನು ಮುಂದುವರಿಲಿ. ಕೆಲಸ ಅಧಿಕಾರನೇ ಇಲ್ದಿರೇನೆ ಅವರು ಈ ರೀತಿ ಕೆಲಸವನ್ನು ಮಾಡ್ತಾಯಿದ್ದಾರೆ ಅಂದರೆ ಅಧಿಕಾರ ಸಿಕ್ಕಮೇಲೆ ಯಾವ ರೀತಿ ಅನ್ನೋದು ಇವತ್ತಿನ ದಿವಸ ನಮ್ಮೆಲ್ಲರ ಪ್ರಶ್ನೆ. ಆದರೆ ಮುಂದಿನ ದಿವಸಗಳಲ್ಲಿ ಅವ್ರಿಗೆ ಅಧಿಕಾರ ಮತ್ತಷ್ಟು ಸಿಕ್ಕಲಿ, ಅವ್ರ ಅಧಿಕಾರ ಸಿಕ್ಕಿ ವಾರ್ಡ್ನಲ್ಲಿ ಸಮಗ್ರ ಅಧಿವರ ಅಧಿಕಾರವನ್ನು ಅನುಭವಿಸ್ಲಿ ಮತ್ತು ಮುಂದಿನ ಕಾರ್ಪೊರೇಟರ್ ಆಗಲಿ ಅವ್ರು ಬರಬೇಕು ಅಂತ ನಮಗೆಲ್ಲರ ಒಂದು ಆಸೆ. ಖಂಡಿತವಾಗ ಅವರು ಕಾರ್ಪೊರೇಟರಾಗಿ ಬರ್ತಾರೆ ಅಂತ ಎಲ್ಲ ಒಂದು ಆಸೆಯಿಂದ ನಾವು ಇವತ್ತೊಂದು ದಿವಸ ಕೆಲಸವನ್ನು ಮಾಡ್ತಾ ಇದೀವಿ. ಅವ್ರಿಗೆ ಕಾರ್ಪೊರೇಟರಾಗಿ ಬರಲಿ ಅಂತಂದ್ರೆ ನಮ್ಮೆಲ್ಲರ ಕಡೆಯಿಂದ ಅವ್ರಿಗೆ ಶುಭಾಶಯಗಳನ್ನು ತಿಳಿಸ್ತೀವಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೈಕಲ್ ಜಯಸೀಲನ್ ಅಂತ. ಈ NRI ಬಡವಾಣದಲ್ಲಿದ್ದೀನಿ. ನಾನು ಅಲ್ಪಸಂಖ್ಯಾತ ಅಧ್ಯಕ್ಷರು 26ನೇ ವಾರ್ಡಿಗೆ. ಅದನ್ನು ಇವತ್ತು ನಮ್ಮ ಶಾಂತಾ ಕೃಷ್ಣಮೂರ್ತಿ ಅವರಿಗೆ ಹುಟ್ಟಿದ ಹಬ್ಬ ಶುಭಾಶಯಗಳು ಹೇಳ್ತಾ ಮತ್ತು ಅವರು ಮಾಡಿರೋ ಕಾರ್ಯಕ್ರಮಗಳು ತುಂಬ ಇದೆ. ಅದು ಇವತ್ತು ಬಂದುಬಿಟ್ಟು ರಕ್ತದಾನ ಮತ್ತು ಹೆಲ್ತ್ ಇದು ಚೆಕಪ್ಪು ಎಲ್ಲರಿಗೂ ಸುಮಾರು ಜನಗಳು ಬಂದು ಇಲ್ಲಿ ಹೆಲ್ತ್ ಕ್ಯಾಂಪನ್ನ ಉಪಯೋಗಿಸ್ಕೊಂಡಿದ್ದಾರೆ. ಅದರಿಂದ ಮೇಡಮ್ಗೂ ಮತ್ತು ಸಾರಿಗೆ ಶುಭಾಶಯಗಳು ಹೇಳಿ ನಾನು ಮುಗಿಸ್ತೀನಿ. ಪ್ರಸಾದ್ ಅಂತ. ಇವತ್ತು ನಮ್ಮ ಶಾಂತಾ ಕೃಷ್ಣಮೂರ್ತಿ ಮೇಡಮ್ ಅವ್ರಿಗೆ ಹುಟ್ಟೋದ ಹಬ್ಬದ ಪ್ರಯುಕ್ತವಾಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟೋದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿ ಮೇಡಮ್ ಅವರು ಈ ಒಂದು ಕ್ಷೇತ್ರದಲ್ಲಿ ತುಂಬ ಒಳ್ಳೆ ಒಳ್ಳೆ ಕೆಲಸಗಳನ್ನ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಪ್ರತಿಯೊಂದು ಅಷ್ಟೇ. ಇಲ್ಲಿ ಒಂದು ಸ್ಟ್ರೀಟ್ ಲೈಟ್ ಆಗಲಿ, ಒಂದು ರಸ್ತೆ ವ್ಯವಸ್ಥೆ ಆಗಲಿ, ಮತ್ತು ಯಾರೇ ಹೋಗಿ ಏನೇ ಅವರಿಗೆ ಕಷ್ಟ ಕಾರ್ಪಣೆಗಳಿದ್ದರೂ ಕೂಡ ಅದನ್ನೆಲ್ಲ ಅವರು ಖುದ್ದಾಗಿ ಅವರೇ ಪರಿಶೀಲಿಸಿ ಅದನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಈ ಕ್ಷೇತ್ರದ ಈ ಬಡಾವಣೆ ಎಲ್ಲರ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಅವರು ಇನ್ನಷ್ಟು ಕಾಲ ಇದೇ ರೀತಿ ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿ ನಮ್ಮ ನಿಮ್ಮೆಲ್ಲರ ಆಶಯವನ್ನು ಅವರು ತೀರಿಸ್ತಾರೆ ಅಂತ ನಾನು ಅವ್ರಿಗೆ ನಾನು ಕೋರಿಕೆಯನ್ನು ಹೇಳ್ತಾ ಇದ್ದೇನೆ. ಮತ್ತೊಮ್ಮೆ ಶಾಂತಾ ಕೃಷ್ಣಮೂರ್ತಿ ಮೇಡಮ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾನೆ. ಇದೇ ರೀತಿ ಜನವಾಹಿನಿ ಇದು ನಿಮ್ಮ ಜನವಾಹಿನಿಯ ನಮ್ಮ ಕಿಶೋರ್ ಸರ್ ಅವರಿಗೆ ಮತ್ತು ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅವರು ತುಂಬ ಅಚ್ಚುಕಟ್ಟಾಗಿ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ವಿಡಿಯೋ ಚಿತ್ರೀಕರಣವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಕೃಷ್ಣಮೂರ್ತಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ತುಂಬ ಸಾಮಾಜಿಕ ಕಾರ್ಯಗಳು ತುಂಬ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಬೆಂಬಲ ಯಾವಾಗಲೂ ಇರುತ್ತೆ. ವ್ಯಾಕ್ಸಿನೇಷನ್ ಎಂಥ ಕೋವಿಡ್ ಸಿಚುಯೇಷನಲ್ಲಿ ಅಂಥ ಕ್ರಿಟಿಕಲ್ ಸಿಚುಯೇಷನಲ್ಲೂ ಅವ್ರು ಮುಂದೆ ಬಂದು ಮನೆ ಮನೆಗೂ ಹೋಗಿ ಊಟ ಇಲ್ಲದವ್ರಿಗೆಲ್ಲರಿಗೂ ಎಲ್ಲರಿಗೂ ಫುಡ್ ಪ್ಯಾಕ್ಸು ಎಲ್ಲರನ್ನು ಸರ್ವೈವ್ ಮಾಡಿದ್ದಾರೆ, ಸರ್ವ್ ಮಾಡಿದ್ದಾರೆ. ಆ್ಯಂಡ್ ದೆನ್ ಅವರು ಎದ್ದು ಬಂದು ಮಹಿಳೆಯರಿಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಬ್ಯಾಕ್ ಬೋನ್ ಥರ ನಿಂತಿದ್ದಾರೆ ನಮ್ಮ ಏರಿಯಾದಲ್ಲಿ. ಬಂದು ಹೇಳಬೇಕು ಅಂತಂದರೆ ಅವರು ಟೈಲರಿಂಗ್ ಕೋರ್ಸಸ್, ಫ್ರೀ ಟೈಲರಿಂಗ್ ಕೋರ್ಸಸ್ಸು, ಬ್ಯೂಟಿಷಿಯನ್ ಕೋರ್ಸಸ್ಸು ಆ್ಯಂಡ್ ಕಂಪ್ಯೂಟರ್ ಕೋರ್ಸಸ್ಸು ಅದರ್ ದ್ಯಾನ್ ದಟ್ ತುಂಬ ಹೇಳಬೇಕು ತುಂಬ ಲೈಕ್ ಟುಡೇ ಅವ್ರದ್ದು ಉದ್ಯೋಗ ಆಗಿದ್ದರದನ್ನು ಫ್ರೀ ಹೆಲ್ತ್ ಸರ್ವಿಸಸ್ಸು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವಾಗಲೂ ಶುಭ ಕೋರ್ತಾ ಇರ್ತೀವಿ. ಥ್ಯಾಂಕ್ ಯು.